ಎಸ್. ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸೊ ನೋಡ್ತಾ ಇರ್ಬೋದು ಡಿಫ್ರೆಂಟ್ ಲೊಕೇಶನಲ್ಲಿ ಇದ್ದೀನಿ. ಸೊ ಎಲ್ಲನೂ ಒಂಥರ ಡಿಫ್ರೆಂಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ವ್ಯೂವರ್ಸ್ಗೆ ಒಂದೊಂದು ಡಿಫ್ರೆಂಟ್ ಆಗಿ ತೋರಿಸೋಣ ಅಂದ್ಬಿಟ್ಟು ನಿಮಗೆ ಈ ಒಂದೊಂದು ವೀಡಿಯೋ ಮಾಡ್ತಾ ಇರೋದು. ಸೊ ಇವಾಗ ನಮ್ಮ ಜೊತೆ ಶಬರಿ ಸರ್ ಇದ್ದಾರೆ, ಅವ್ರು ವೆಲ್ಕಮ್ ಮಾಡೋಣ. ಶಬರಿ ಸರ್ ನಮಸ್ಕಾರ. ಸೊ ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ ಸರ್. ಸರ್ ನಿಮ್ಮ ಅಂಗಡಿಯಲ್ಲಿ ಏನು ಸ್ಪೆಷಲ್ ಸರ್ ನಮ್ಮ ವ್ಯೂವರ್ಸ್ಗೆ? ಸರ್ ನಮ್ಮ ಅಂಗಡಿಯಲ್ಲಿ ಬಂದು ಇದು ನಾವು ಶಬರಿ ಅಕ್ವೇರಿಯಂ ಅಂತ ಇಟ್ಕೊಂಡಿದ್ದೀವಿ. ಓಕೆ. ಸೊ ಫಿಶಸ್ಗಿಂತ ನಾವು ಅಕ್ವೇರಿಯಂ ಶಾಪ್ನಲ್ಲಿ ನಾವು ಬರ್ಡ್ಸ್ನ ಸ್ಪೆಷಲ್ ಆಗಿ ತೋರಿಸ್ತಾ ಇದ್ದೀವಿ. ಸೊ ಅದೇನಕ್ಕೆ ಸರ್ ಬೇರೆ ಬರ್ಡ್ಸು? ಯಾಕಂದರೆ ಬೇರೆಯವರೆಲ್ಲ ಬೇರೆ ಏನೇನೋ ತೋರಿಸ್ತಾ ಇರ್ತಾರೆ, ನಿಮ್ಮದ್ರಲ್ಲಿ ಬೇರೆ ಬರ್ಡ್ಸ್ ಸ್ಪೆಷಲು. ಸೊ ಏನಕ್ಕೆ ಸರ್ ಅದು? ಏನಕ್ಕೆ ಅಂದರೆ ಇವಾಗ ಬರ್ಡ್ಸ್ನ ಬಂದು ಆಲ್ಮೋಸ್ಟ್ ಎಲ್ಲರೂ ಕೇಜ್ ಒಳಗಿಟ್ಟು ಸಾಕೋದನ್ನ ನೀವು ನೋಡಿ. ಹೌದು. ಸೊ ನಾನು ಬಂದು ಅದನ್ನ ಬಂದು ಒಂದು ಚೇಂಜಸ್ ಮಾಡೋಣ ಅಂತ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ ಆಲ್ಮೋಸ್ಟ್ ಒಂದು 1 year ಇಂದ. ಓಕೆ. ಸೊ ನಮ್ಮ ಹತ್ರ ನೀವು ಬರ್ಡ್ಸ್ ತಗೊಂಡ್ರೆ ಕೇಜಸ್ ತಗೊಳ್ತೀರಾ ಜಸ್ಟ್ ಅದಕ್ಕೆ ಒಂದು ಸ್ಲೀಪಿಂಗ್ ಮೋಡ್ಗೋಸ್ಕರ, ಓಕೆ, ಬರೀ ನೈಟಲ್ಲಿ ಮತ್ತೆ ಒಂದು ಸೇಫರ್ ಝೋನ್ಗೆ ಇರೋಕ್ಕೋಸ್ಕರ. ಮಿಕ್ಕಿರೋ ಟೈಮಲ್ಲಿ ಡೇ ಟೈಮಲ್ಲೆಲ್ಲ ಫುಲ್ಲು ನೀವು ಔಟ್ಸೈಡ್ ಇಡೋ ಥರ ನಾನು ಒಂದು ಪ್ಲಾನ್ ಮಾಡಿದ್ದೀನಿ. ಎಸ್, ಫುಲ್ ಹ್ಯಾಂಡ್ ಟೈಮ್ಡ್ ಬರ್ಡ್ಸ್ ನನ್ನ ಹತ್ರ ಅವೈಲೇಬಲ್ ಇದೆ. ಸೊ ಕಂಪ್ಲೀಟ್ಲಿ ಟ್ರೈನ್ಡ್ ಆಗಿರುತ್ತೆ ಸರ್ ಇವೆಲ್ಲ? ಕಂಪ್ಲೀಟ್ಲಿ ಟ್ರೈನ್ಡ್ ಇರುತ್ತೆ. ನೋಡಿ ಇವಾಗ ನೀವು ಬಂದು ನಾವು ಒಂದು 10 minutes ಆಗಿಲ್ಲ ನಿಮ್ಮ ಹತ್ರ ಪರಿಚಯ ಆಗುತ್ತೆ. ಕಚ್ಚಲ್ಲ ಧೈರ್ಯವಾಗಿರ್ಬೋದು. ಎಸ್ ಅಷ್ಟೇ ನೋಡ್ಬೋದು. ನಿಮ್ಮ ಹತ್ರ ಫುಲ್ ಫ್ರೆಂಡ್ಲಿ ಆಗುತ್ತೆ ಅದು. ಓಕೆ. ಎಸ್, ಓಕೆ, ಫುಲ್ಲಿ ಟ್ರೈನ್ಡ್ ಆಗಿದೆ ನೋಡ್ಬೋದು. ಆಗಿರುತ್ತೆ. ಎಸ್. ಸೊ ಎಲ್ಲಿಂದ ಸ್ಟಾರ್ಟ್ ಆಗ್ಬೋದು ಸರ್ ಬರ್ಡ್ಸ್ ಇದೆಲ್ಲ ಪ್ರೈಸಸ್ ಬಂದು 1000 rupees ಇಂದ ನಮ್ಮ ಹತ್ರ 80,000 ವರೆಗೂ ಬರ್ಡ್ಸ್ ಇದೆ. 80,000 ಹೌದು. ಆಫ್ರಿಕನ್ ಗ್ರೇ ಪ್ಯಾರಟ್ ಅಂತ ಬರುತ್ತೆ. ಓಕೆ. ಸೊ ಅದು ಮೊನ್ನೆ ಸೋಲ್ಡ್ ಆಯ್ತು. ಅದಿದ್ರೆ ಅದು ತೋರಿಸ್ಬೋದಾಗಿತ್ತು. ಓಕೆ. ಸೊ ನನ್ನ ಹತ್ರ ರೆಗ್ಯುಲರ್ ಸ್ಟಾಕ್ಸ್ ಬಂದು ಬಜ್ಜಿಸ್ ಇರುತ್ತೆ. ಓಕೆ. ಈಗ ಬಂದು ಬಜ್ಜಿಸ್ ಬಂದು 1 second. ಸೊ ಇವತ್ತು ನಮ್ಮ ವ್ಯೂವರ್ಸ್ಗೆ ಫಸ್ಟ್ ಬರ್ಡ್ ಯಾವ್ದು ತೋರಿಸ್ತಾ ಇದ್ದೀರಾ ಸರ್? ಫಸ್ಟ್ ಬರ್ಡ್ ಅಂದ್ರೆ ನಾನು ಬಜ್ಜಿಸ್ ತೋರಿಸ್ತೀನಿ ಸರ್. ಓಕೆ. ಇದು ಬಜ್ಜಿಸ್ ಅಂತಾರೆ. ನೆಕ್ಸ್ಟ್ ಇದು ಫುಲ್ ಟೈಮ್ಡ್ ಇರುತ್ತೆ. ಓಕೆ. ಬಜ್ಜಿಸ್ ಬಂದು 1000 rupees ಇಂದ ನಾವು ಸ್ಟಾರ್ಟ್ ಮಾಡ್ತೀವಿ ನಾವು. ಸೊ ಇದು ಕಂಪ್ಲೀಟ್ಲಿ ಟ್ರೈನ್ಡ್ ಆಗಿರುತ್ತೆ. ಸೊ ಫುಡ್ಸ್ ಏನೆಲ್ಲ ಹಾಕ್ಬೋದು ಸರ್ ಇದಕ್ಕೆ? ನವಣೆ ಅಕ್ಕಿ ಮತ್ತೆ ಸನ್ಫ್ಲವರ್ ಸೀಡ್ಸ್, ಓಕೆ, ಮತ್ತೆ ಸಾಫ್ಟ್ ಫುಡ್ ನಮ್ದು ಗೋಧಿ ಸಣ್ಣ ಅದೆಲ್ಲ ನೀರಲ್ಲಿ ಸೋಕ್ ಮಾಡಿಬಿಟ್ಟು ನಾವು ಕೊಡ್ಬೋದು. ಓಕೆ. ಸೊ ನೋಡ್ಬೋದು ಚೆನ್ನಾಗಿದೆ ಬರ್ಡು. ಸೊ ಎಷ್ಟು ಇಯರ್ ಲೈಫ್ ಸ್ಪ್ಯಾನ್ ಸರ್ ಇದಕ್ಕೆಲ್ಲ? ಸರ್ ಒಂದು 4 to 5 years ಬರುತ್ತೆ. ಓಕೆ. 4 to 5 years ಬರುತ್ತೆ. ಓಕೆ. ಸೆಕೆಂಡ್ ಬಂದು ಕಾಕ್ಟೈಲ್ಸ್ ನಮ್ಮ ಹತ್ರ ರೆಗ್ಯುಲರ್ ಅವೈಲೇಬಲ್ ಇರುತ್ತೆ. ಓಕೆ. ಇದು ಬಂದು ಗ್ರೇ ಕಾಕ್ಟೈಲು. ಸ್ಟಾರ್ಟಿಂಗ್ ಪ್ರೈಸ್ ಬಂದು 4000 ಇಂದ ಶುರು ಆಗುತ್ತೆ. ಕಾಕ್ಟೈಲ್ ನಲ್ಲಿ 4000 ಇಂದ 8000 ವರೆಗೂ ನಮ್ಮ ಹತ್ರ ಅವೈಲೇಬಲ್ ಇದೆ. 8000 ವರೆಗೂ ಅವೈಲೇಬಲ್. ಸೊ ಇವಾಗ ಡಿಫ್ರೆಂಟ್ ಕಲರ್ಸ್ ಬೇಕು ಅಂದ್ರೆ ಏನು ಕೊಡ್ತೀರಾ ಹೆಂಗೆ ಸರ್? ಅಥವಾ ಅದೊಂದೇ ಬರುತ್ತಾ ಸರ್? ಕೊಡ್ತೀವಿ. ನೋಡ್ಬೋದು ವೈಟ್ ತುಂಬಾನೇ ನಾಟಿ ಇದೆ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಹೋಗ್ತಾ ಇದೆ. ಸೊ ಸದ್ಯಕ್ಕೆ ಯಾವ ಕಲರ್ಸ್ ಇದೆ ಸರ್ ಕಾಕ್ಟೈಲ್? ಇದು ಆಲ್ಬಿನೋ ಕಾಕ್ಟೈಲು. ಓಕೆ. ಇದು ಫುಲ್ ವೈಟ್ ಬರುತ್ತೆ, ಕಂಪ್ಲೀಟ್ ವೈಟ್ ಬರುತ್ತೆ. ಓಕೆ. ಸೊ ನೋಡ್ಬೋದು. ಸೊ ನೆಕ್ಸ್ಟ್ ಇದು ವೈಟ್ ಫೇಸು. ಓಕೆ. ಇದು ಕಂಪ್ಲೀಟ್ ಟೈಮ್ಡು. ಇದು ಕೂಡ ನೋಡ್ಬೋದು. ಇದು 8000 rupees. ಓಕೆ. ಸೊ ಇದೆಲ್ಲ ಎಷ್ಟು ಲೈಫ್ ಸ್ಪ್ಯಾನ್ ಇವಕ್ಕೆಲ್ಲ? ಲೈಫ್ ಸ್ಪ್ಯಾನ್ ಎಲ್ಲ ಬರುತ್ತೆ ಸರ್, ಒಂದು 8 to 10 years ಬರುತ್ತೆ. ಓಕೆ. 8 to 10 years ತನಕ ಬರುತ್ತೆ. ನೋಡ್ಬೋದು. ಬಾ. ಇಲ್ಲಿ ಒಂದು ಇದರಲ್ಲಿ ಓಕೆ. ಪೈಡ್ ಕಾಕ್ಟೈಲ್ ಅಂತಾರೆ. ಇದು ಡಿಫ್ರೆಂಟ್ ಆಫ್ ಮ್ಯೂಟೇಷನ್. ಸೊ ಕಂಪ್ಲೀಟ್ಲಿ 4 ಡಿಫ್ರೆಂಟ್ ಟೈಪ್ಸ್ ಆಫ್ ಕಾಕ್ಟೈಲ್ಸ್ ಅಲ್ಲ ಸರ್ ಇದು? ಸೊ ಇದು ಬಂದು ನಿಮಗೆ 4000 ಆಗುತ್ತೆ. ಇದು 4000 ಇಂದ 8000 ವರೆಗೂ ರೇಂಜ್ ಇದೆ ಸರ್. ಅವ್ರಿಗೆ ಯಾವ ಥರ ಕಲರ್ಸ್ ಇಷ್ಟ ಆಗುತ್ತೆ, ಕಸ್ಟಮರ್ಸ್ಗೆ ಯಾವ ಥರ ಬೇಕೋ ಅದರ ಅರೇಂಜ್ ಮಾಡ್ಕೊಡ್ಬೋದು. ಓಕೆ. ಸೊ ಇದು ಎವ್ರಿ ಸ್ಟಾಕ್ ಅವಾಗ ಅಪ್ಡೇಟ್ ಆಗ್ತಿರುತ್ತೆ ಅಲ್ಲ ಸರ್ ಹೆಂಗೆ ಸರ್? ಅಥವಾ ಸೀಸನ್ ಅಂದರೆ ಇವಾಗ ವಿಂಟರ್ ಸೀಸನಲ್ಲಿ ಸ್ವಲ್ಪ ಬರ್ಡ್ಸ್ಗಳು ಸ್ಟಾಕ್ ಕಡಿಮೆ ಮಾಡ್ತೀವಿ. ಸ್ವಲ್ಪ ಚಳಿನಲ್ಲಿ ಅದು ಸರ್ವೈವಲ್ ಆಗಲ್ಲ. ಓಕೆ. ಸೊ ಎವ್ರಿ 10 days ಒಂದ್ಸಲ ಸ್ಟಾಕ್ಸ್ ನಮ್ಮ ಹತ್ರ ಬರ್ತಾ ಇರುತ್ತೆ. ಕಸ್ಟಮರ್ಸ್ ಯಾವ ಥರ ಕೇಳ್ತಿದಾರೋ ಅವ್ರಿಗೆ ಆ ಥರ ನಾವು ಅರೇಂಜ್ ಮಾಡಿಸ್ಕೊಡ್ತೀರಾ? ಓಕೆ. ನೆಕ್ಸ್ಟ್ ಬರ್ಡ್ ಸರ್? ಪೈನಾಪಲ್ ಕನ್ನೂರ್ ಸರ್. ಓಕೆ. ಪೈನಾಪಲ್ ಕನ್ನೂರ್ ಬಂದು ನಿಮಗೆ 7000 ಇಂದ 12,000 ವರೆಗೂ ಇರುತ್ತೆ. ಡಿಪೆಂಡ್ ಆಫ್ ಟೈಮ್ಡು. ಓಕೆ. ಇಂಡೋರ್ ಫ್ರೀ ಫ್ಲೈ ಬರುತ್ತೆ, ನೀವು ಕರೆದ್ರೆ ಬರಂಗ್ ಬರುತ್ತೆ, ನಿಮಗೆ ರೆಸ್ಪಾನ್ಸ್ ಮಾಡುತ್ತೆ ಸರ್. ಒಂದ್ಸತಿ ಕೊಡ್ತೀನಿ. ಓಕೆ. ಮತ್ತೆ ಬ್ಲೂ ಸೀರಿಯಸ್ ಕನ್ನೂರು ನಮ್ಮ ಹತ್ರ ಇದೆ, ಹ್ಯಾಂಡ್ ಟೈಮ್ಡು. ಓಕೆ. ಇದು 10,000 ಇಂದ 12,000 ಬರುತ್ತೆ. ಇದು ರೇರ್ ಕಲರ್ಸ್ ಇದು. ಮತ್ತೆ ಗ್ರೀನ್ ಚಿಕ್ ಕನ್ನೂರ್ಸ್ ಇರುತ್ತೆ. ಇದು ನಮ್ಮ ಹತ್ರ ಯಾವಾಗಲೂ ಸ್ಟಾಕ್ಸ್ ರೆಡಿ ಇರುತ್ತೆ. ಸೊ ನಿಮಗೆ ಕನ್ನೂರ್ಸಲ್ಲಿ ಬೇಕಂದರೆ ಫುಲ್ಲಿ ಹ್ಯಾಂಡ್ ಟೈಮ್ಡ್ ಬೇಕಂದರೆ ಈ ಥರ ಗ್ರೀನ್ ಚಿಕ್ ಕನ್ನೂರ್ಸಲ್ಲಿ ಲೋ ಪ್ರೈಸಿಂದ ಶುರು ಆಗುತ್ತೆ. ಓಕೆ. ಸೊ ನೋಡ್ಬೋದು ಲೈಕ್ ಡಿಫ್ರೆಂಟ್ ಫುಲ್ ಇದಿದೆ ಇದು. ಸೊ ಇದನ್ನ ಎಷ್ಟು ಸ್ಟಾರ್ಟ್ ಆಗಿದೆ ಸರ್ ರೇಂಜಸ್ಸು?
ಸರ್ ಪ್ರೈಸಸ್ ಬಂದು 8,000 ಇಂದ 12,000 ವರೆಗೂ ಬರುತ್ತೆ ಕಣ್ಣೂರ್ಸ್ ಸಿಂಗಲ್ ಪೀಸ್. ಸೊ ಇದನ್ನ ಏನಾದರೂ ಅಕಸ್ಮಾತ್ ಸಿಂಗಲ್ ಆಗಿ ಸಾಕ್ಬೋದು ಅಥವಾ ಪೇರ್ ಆಗಿ ಸಾಕ್ಬೋದು? ನಾನು ಸಜೆಸ್ಟ್ ಮಾಡೋದು ಬಂದು ಕಸ್ಟಮರ್ಸ್ ಬಂದು ಫಸ್ಟ್ ಅಟ್ಯಾಚ್ಮೆಂಟ್ ಆಗೋಕ್ಕೋಸ್ಕರ ಸಿಂಗಲ್ ಆಗೇ ಸಾಕಬೇಕು ಅವರು. ಓಕೆ ಓಕೆ. ಸೊ ಇದು ಅವ್ರಿಗೂ ಬರ್ಡ್ಸ್ಗೂ ಒಂದು ಅಟ್ಯಾಚ್ಮೆಂಟ್ ಆಗಿದ ತಕ್ಷಣ ಅದು ಬಂದು ಆಮೇಲೆ ನೀವು ಅದಕ್ಕೆ ಒಂದು ಪೇರಿಂಗ್ ಮಾಡ್ಬೋದು. ಅವಾಗ ಅದು ಅಷ್ಟು ಬೇಗ ನಿಮ್ಗೆ ಅಡಲ್ಟಿಗೆ ಬಂದಿರುತ್ತೆ. ಇವಾಗ ನನ್ನ ಹತ್ರ ಇದೆಲ್ಲ 3 months 4 months 6. ಓ ಇದೆಲ್ಲ 3 to 4 months ಅಡಲ್ಟ್ ಯಾವುದಿಲ್ಲ ನಮ್ಮಲ್ಲಿ. ಓಕೆ ಓಕೆ. ಸೊ ಅಡಲ್ಟ್ ವರ್ಗೂ ನೀವು ಕಾಯ್ಬೇಕು. ಇವಾಗಲೇ ನೀವು ಒಂದು ಡಾಗ್ ಪಪ್ಪಿ ನೀವು ತಗೊಂಡ್ರು ಮರಿನಲ್ಲೇ ಒಂದೇ ತಗೊಳ್ತೀರಾ, ನೀವು ಮೇಲ್ ಫಿಮೇಲ್ ಅಂತ ತಗೊಳ್ಳೋದೇ ಇಲ್ಲ ಯಾರು, ಹೌದಾ? ಬರ್ಡ್ಸ್ ಅಲ್ಲಿ ಮಾತ್ರ ಎಲ್ಲ ಮೇಲ್ ಫಿಮೇಲ್ ಅಂತ ತಗೊಳ್ತಾರೆ. ಸೊ ಅವಾಗ ಏನಾಗುತ್ತೆ, ಅದು ಕಮ್ಯುನಿಕೇಶನ್ ಅದು ಮಾಡ್ಕೊಳ್ಳುತ್ತೆ, ನಮ್ಮ ಹತ್ರ ಇಂಟರಾಕ್ಷನ್ಸ್ ಆಗಲ್ಲ. ಓಕೆ ಓಕೆ. ಸೊ ಹಾಗಾಗಿ ನೀವು ಒಂದು ಬರ್ಡ್ ತಗೊಳ್ಳಿ, ಒಂದು 6 to 5 months ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಆ ನಂತರ ಅದಕ್ಕೆ ಒಂದು ಪೇರಿಂಗ್ ನೀವು ಅಟ್ಯಾಚ್. ಓಕೆ ಓಕೆ. ಸೊ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಗುಡ್ ಗುಡ್. ಮಾತಾಡ್ತಾ ಅದನ್ನ ಕರೆದ್ರೆ ಬರುತ್ತೆ ಅದು. ಗುಡ್ ಗುಡ್. ಕಮ್ ಕಮ್. ಎಸ್ ಎಸ್. ಗುಡ್. ಸೂಪರ್ ಸರ್. ಸೊ ನೋಡಿ 8,000 ಇಂದ 12,000 ವರೆಗೂ ಈ ಬರ್ಡ್ ಅವೈಲೇಬಲ್ ಇರುತ್ತೆ. ಸೊ ನೆಕ್ಸ್ಟ್ ಬರ್ಡ್ ಯಾವುದಿದೆ ಸರ್? ನೆಕ್ಸ್ಟ್ ಬರ್ಡ್ಸ್ ಅದೇ ಬ್ಲೂ ಸೀರಿಯಸ್ ಕನ್ನೂರ್ಸ್ ಅಂತ ಬರುತ್ತೆ. ಓಕೆ. ಬ್ಲೂ ಸೀರಿಯಸ್ ಕನ್ನೂರ್ಸು ಇದು ಸ್ವಲ್ಪ ಹೆದರಿಕೆ ಆಗ್ತಿದೆ ಕ್ಯಾಮ್ರಾಸ್ ಎಲ್ಲ ನೋಡಿ, ಇಲ್ಲಾಂದ್ರೆ ಇದು ಫುಲ್ ಇದು 12,000 ಆಗುತ್ತೆ ಸರ್ ಸಿಂಗಲ್ ಬರ್ಡ್. ಬ್ಲೂ ಸೀರಿಯಸ್ ಕನ್ನೂರ್ ಅಂತಾರೆ. ಓಕೆ ಓಕೆ. ಸೊ ಕಲರ್ಸ್ ಮೇಲೆ ಡಿಪೆಂಡ್ಸ್ ಎಲ್ಲ. ಕಲರ್ಸ್ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಎಸ್. ಸೊ ಇದೆರಡು ಪೇರ್ ಆಗಿದೆ ಹೆಂಗೆ ಸರ್ ಇದು? ಇವಾಗೆಲ್ಲ ಬಟ್ ಕಸ್ಟಮರ್ ಬಂದು ಸಿಂಗಲ್ ಆಗಿ ಇಟ್ಕೊಂಡ್ರೆ ಅವ್ರಿಗೆ ಬೆಸ್ಟ್ ಆಗಿರುತ್ತೆ. ಓಕೆ. ಸೊ ಯಾಕಂದ್ರೆ ಕಸ್ಟಮರ್ ಜೊತೆ ಅಟ್ರಾಕ್ಷನ್ ಇಂಟರಾಕ್ಷನ್ಸ್ ಎಲ್ಲ ಚೆನ್ನಾಗಿ ಮಾಡುತ್ತೆ. ಮತ್ತೆ ಆಫ್ರಿಕನ್ ಲವ್ ಬರ್ಡ್ಸ್ ನಾವು ಹ್ಯಾಂಡ್ ಟೈಮ್ಡ್ ಮಾಡ್ಕೊಡ್ತೀವಿ. ಓಕೆ ಓಕೆ. ಈ ತರ ಒಂದು ಬ್ರಾಂಚ್ ಸೆಟ್ ಮಾಡ್ಬಿಡ್ತೀವಿ ನಾವು. ಸೊ ಅದೆಷ್ಟು ಆಗುತ್ತೆ ಸರ್ ಪ್ರೈಸು? 3,000 ಸರ್ ಸಿಂಗಲ್. ಓಕೆ ಸಿಂಗಲ್. ಸೊ ಪ್ರೈಸ್ ಲೈಕ್ ಪೇರ್ ತಗೊಂಡ್ರೆ ಸ್ವಲ್ಪ ಏನಾದ್ರು ಡಿಸ್ಕೌಂಟ್ಸ್ ಮಾಡ್ಕೊಡ್ತೀರಾ ಸರ್? ನಾನು ಬಂದು ಆಲ್ಮೋಸ್ಟ್ ಕಸ್ಟಮರ್ಸ್ ನನ್ನ ಹತ್ರ ಕೇಳಿದ್ರು ಪೇರು ನಾನು ಸಜೆಸ್ಟ್ ಮಾಡಲ್ಲ ಸರ್, ಬೇಡ ಅಂದ್ಬಿಡ್ತೀನಿ. ನನಗೆ ಬಿಸ್ನೆಸ್ ಆಗಬೇಕು, ಬಟ್ ಇದ್ರು ನಾನು ಕಸ್ಟಮರ್ಸ್ಗೆ ತಗೋಬೇಡಿ ಅಂತೀನಿ, ಓಪನ್ ಆಗಿ ಹೇಳ್ತೀನಿ. ನಾನು ಸಿಂಗಲ್ಲೇ ತಗೊಳ್ಳಿ ಅಂತೀನಿ. ನನಗೆ ಆ ದಿವಸ ಅವ್ರು 2 ತಗೊಂಡ್ರೆ ನನಗೆ ವರ್ಕೌಟ್ ಆಗುತ್ತೆ, ಬಟ್ ಇದ್ರೂ ಪರವಾಗಿಲ್ಲ, ನನಗೆ ಒಂದು ಸೇಲ್ ಆದ್ರೂ ಪರವಾಗಿಲ್ಲ ಅಂತ ನಾನು ಕಸ್ಟಮರ್ಗೆ ಕ್ಲೀನಾಗಿ ಹೇಳಿ ತಿಳಿಸ್ತೀನಿ ಅವ್ರಿಗೆ. ಸಿಂಗಲ್ಲೇ ತಗೊಳ್ಳಿ, ಸಿಂಗಲ್ಲೇ ಸಾಕಿ, ಆ ನಂತರ ಒಂದು 5 months ಆದ್ಮೇಲೆ ಅದಕ್ಕೆ ಒಂದು ಪೇರಿಂಗ್ನ ಆ್ಯಡ್ ಮಾಡಿ. ಓಕೆ ಓಕೆ. ಸೊ ನೋಡಿ 5 months ಆದಮೇಲೆ ತಿರ್ಗಾ ಬಂದು ಇಲ್ಲೇ ತಗೊಳ್ಳಿ, ಯಾಕಂದರೆ ಸಜೆಸ್ಟ್ ಮಾಡ್ಬೋದು. ಸೊ ಹೆವಿ ವೈಟ್ ಅಂತೂ ಹೆವಿ ಆಟ ಆಡ್ತೈತೆ ಸರ್. ಸೊ ನೆಕ್ಸ್ಟ್ ಸರ್, ಸೊ ಫುಡ್ಸ್ ಏನೇನು ಆಗ್ಬೋದು ಸರ್ ಇದಕ್ಕೆ? ಸರ್ ಕಸ್ಟಮರ್ಗೆ ನಾವು ರೆಫರೆನ್ಸ್ ಮಾಡೋದು ಬಂದು ಸನ್ಫ್ಲವರ್ ಸೀಡ್ಸು ಮತ್ತು ನವಣೆ ಅಕ್ಕಿ. ಓಕೆ ಓಕೆ. ರೆಗ್ಯುಲರ್ ಆಗಿ ಗೋಧಿ ಮತ್ತು ಕಡಲೆಕಾಳು, ಹೆಸರುಬೇಳೆಕಾಳು ನೀರಲ್ಲಿ ನೆನೆಸ್ಬಿಟ್ಟು 24 hours ಬಿಟ್ಟು ಇದನ್ನ ಬರ್ಡ್ಸಿಗೆ ಕೊಡೋದು ತುಂಬ ಒಳ್ಳೇದು ಸರ್. ಇದು ಬರೀ ಇದು ಒಂದೇ ಫುಡ್ ಕೊಡ್ತಾ ಇದ್ರೆ ಅದಕ್ಕೆ ಹೆಲ್ತಿನೂ ಇರಲ್ಲ. ಸೊ ಇದನ್ನ ಕಂಪಲ್ಸರಿ ನಾವು ಇದು ಆ್ಯಡ್ ಮಾಡಿ ಅಂತ ಕಸ್ಟಮರ್ಗೆ ಫೋರ್ಸ್ ಮಾಡ್ತೀವಿ. ಮತ್ತೆ ನಿಮ್ಗೆ ಆ ಥರ ಏನು ಎಕ್ಸ್ಪೆನ್ಸಿವ್ ಮೇಂಟೆನೆನ್ಸ್ ಏನಿಲ್ಲ ಸರ್, ಇದೆಲ್ಲ ನಾರ್ಮಲ್ ಮೇಂಟೆನೆನ್ಸ್. ಏನೇನು ಅವಾಯ್ಡ್ ಮಾಡ್ಬೋದು ಸರ್ ಫೀಡಿಂಗಲ್ಲಿ? ಸರ್ ನಾವು ತಿನ್ನೋದು ಯಾವುದು ಕೊಡಬಾರ್ದು, ಸಾಲ್ಟು ಮತ್ತು ಸ್ವೀಟ್ಸ್ ಐಟಮ್ಸು ಕೊಡೋಂಗಿಲ್ಲ. ಬಿಕಾಸ್ ಏರ್ ಫಾಲ್ ಆಗುತ್ತೆ ಮತ್ತು ಅದಕ್ಕೆ ಇಚ್ಚಿಂಗ್ ಶುರು ಆಗುತ್ತೆ. ಸೊ ನಾನು ಕಸ್ಟಮರ್ಗೆ ಹೇಳೋದು, ಅಟ್ಲೀಸ್ಟ್ ನಿಮ್ಮ ಹತ್ರ ಅದು ಇಂಟ್ರಾಕ್ಟ್ ಆಗೋವರೆಗೂ ನೀವು ವೆಯ್ಟ್ ಮಾಡಿ, ಆಮೇಲೆ ನೀವು ಸ್ವಲ್ಪ ಸ್ವಲ್ಪ ರೈಸ್ ಕೊಡೋದು ಅಥವಾ ವೆಜಿಟೇಬಲ್ಸ್ ಕೊಡೋದು ಏನೋ ಒಂದು ಆಮೇಲೆ ನೀವು ಶುರು ಮಾಡ್ಕೊಂಡು. ಸ್ಟಾರ್ಟಿಂಗಲ್ಲೇ ಅದು ತಿನ್ನುತ್ತೆ ಅಂತ ಎಲ್ಲ ಕೊಡ್ತಾರೆ, ಸ್ವೀಟ್ಸ್ ಕೊಡೋಕೆ ಶುರು ಮಾಡ್ತಾರೆ. ಸೊ ಅದಕ್ಕೆ ಒಂದು ಅಲರ್ಜಿ ಶುರು ಆಗುತ್ತೆ. ಓಕೆ ಓಕೆ. ಸೊ ನೋಡಿ ಚೆನ್ನಾಗಿದೆ ವರ್ಡ್ಸ್ ಎಲ್ಲ, ಲೈಕ್ ವೆರಿ ಫ್ರೆಂಡ್ಲಿ ಕೂಡ ಅವೈಲೇಬಲ್ ಇದೆ ನಿಮಗೆ. ವಾವ್. ಏಯ್ ಎಸ್ ಎಸ್ ಗೋ ಗೋ. ಹೋಗಕ್ಕೆ ಇಷ್ಟನೇ ಪಡ್ತಿಲ್ಲ. ಹೌದು. ಐ ಸೊ ಆಕ್ಸೆಸರೀಸ್ ಎಲ್ಲ ಏನೇನು ಅವೈಲೇಬಲ್ ಇದೆ ಸರ್? ಅಕ್ವೇರಿಯಂ ಸೆಟಪ್ಗೆ ಎಲ್ಲ ಥರ ಆಕ್ಸೆಸರೀಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಓಕೆ. ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ಬೋದು ಯಾರು ಎಲ್ಲಿ ಕೇಳಿದ್ರು ಆಕ್ಸೆಸರೀಸ್ ಐಟಮ್ಸಲ್ಲಿ. ಸೊ ಲೈವ್ ಐಟಮ್ಸು ಸ್ವಲ್ಪ ಕಾಂಪ್ಲಿಕೇಟ್ ಆಗಿದೆ ಟ್ರಾನ್ಸ್ಪೋರ್ಟೇಷನು. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಇನ್ನೂ ರಿಸರ್ಚ್ ಮಾಡ್ತಾ ಇದ್ವಿ. ಆಕ್ಸೆಸರೀಸಲ್ಲಿ ಅಕ್ವೇರಿಯಂಗೆ ಸಂಬಂಧಪಟ್ಟಂಗೆ, ಆಮೇಲೆ ಬರ್ಡ್ಸ್ ಸಂಬಂಧಪಟ್ಟಂಗೆ ಯಾವುದೇ ಆಕ್ಸೆಸರೀಸ್ ಬೇಕಾದ್ರೂ ನಾವು ಅರೇಂಜ್ ಮಾಡ್ಕೊಡ್ತೀವಿ. ಅರೇಂಜ್ ಮಾಡಿಸ್ಕೊಡ್ತೀರಲ್ಲ ಸರ್? ಥ್ರೂಔಟ್ ಕರ್ನಾಟಕ ಇದೆಲ್ಲ ಇದೆ ಮಾಡ್ಕೊಡ್ತೀವಿ ನಾವು. ಓಕೆ ಓಕೆ. ಸೊ ಒಂದೊಂದಾಗಿ ತಿಳಿಸ್ಕೊಟ್ಬಿಡ್ತಾರೆ ಏನೇನು ಅವೈಲೇಬಲ್ ಇದೆ ಅಂತ? ಸರ್ ಟ್ರೂ ಕಲರ್ಸ್ ಅಂತ ಬರುತ್ತೆ, ಫಿಶ್ ಫುಡ್ಡು. ಓಕೆ. ಆಮೇಲೆ ಹ್ಯಾಂಪಿ ಹೆಡ್ ಬರುತ್ತೆ, ರ್ಯಾಪಿಡ್ ಹೆಡ್ ಅಂತ ಬರುತ್ತೆ, ಫಿಲ್ಟರ್ಸು, ಮತ್ತೆ ಆನಿ ಫುಡ್ಸು, ಫ್ಲೋರಾನು ಅರ್ವನಾ ಫುಡ್ಸು ಬರುತ್ತೆ ನಿಮಗೆ, ಮತ್ತೆ ಹೀಟರ್ಸು, ಮತ್ತೆ ಟಯೋ ಫುಡ್ಸು, ಮತ್ತೆ ಇದು ಅಕ್ವೇರಿಯಂಗೆ ಸೆಟಪ್ ಮಾಡೋ ಟಾಯ್ಸ್ ಕೂಡ ಅವೈಲೇಬಲ್ ಆಗಿರುತ್ತೆ. ಮತ್ತೆ ಬುದ್ದಾಸು ನಿಮ್ಗೆ ಅವೈಲೇಬಲ್ ಇರುತ್ತೆ.
ಸೊ ಕಾಸ್ಟ್ ಎಲ್ಲ ಏನಾಗುತ್ತೆ ಸರ್ ಇದೆಲ್ಲ? ಸರ್ ಕಾಸ್ಟಸ್ ಎಲ್ಲ 100 ರುಪೀಸಿಂದ ಶುರುವಾಗಿ ನಿಮಗೆ ಒಂದು 1000 ರುಪೀಸ್ವರೆಗೂ ಬರ್ತದೆ. ಓಕೆ ಓಕೆ. ಅಷ್ಟೇನಾ? ಸೊ ಥ್ಯಾಂಕ್ ಯು ಸರ್ ಇಷ್ಟೋ ತನಕ ಹೇಳಿದ್ದಕ್ಕೆ. ನಮ್ಮ ವ್ಯೂವರ್ಸ್ ಬಂದು ನೋಡಿ ತೊಗೊಂಡೋಗಿ ಲೈಕ್ ಎಲ್ಲ ಬರ್ಡ್ಸು ಲೈಕ್ ತುಂಬಾ ಅಟ್ರಾಕ್ಟಿವ್ ಮತ್ತು ಇಂಟರಾಕ್ಟಿವ್ ಆಗೂ ಇದೆ, ಲೈಕ್ ಚೂಟಿನೂ ಇದೆ ಅನ್ಬೋದು. ಸೊ ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೊ ಮಚ್.